ಅಂದಕ್ಕೆ ಮತ್ತೊಂದು ಹೆಸರು ಮದರಂಗಿ. ಇದೊಂದು ಸೌಂದರ್ಯವರ್ಧಕ ದ್ರವ್ಯ. ಕೈಗಳಿಗೆ ಮಾತ್ರ ಸೀಮಿತವಾಗಿದ್ದ ರಂಗು ಇಂದು ಕೂದಲಿಗೆ, ಮೈಗೆ ಒಡಪು ನೀಡುವ ಮೂಲಕ ಮೈಮನಗಳಿಗೆ ತಂಪೆನಿಸುವುದು, ಚರ್ಮದ ಕಾಂತಿ ಹೆಚ್ಚಿಸಿ ತಾರುಣ್ಯ ರಕ್ಷಣೆ ಮಾಡುವ ಹೊಣೆ ಹೊತ್ತಿದೆ. ಸಂಪ್ರದಾಯಗಳಲ್ಲಿ ಕೂಡ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ. ಮದುವೆಯ ಹೆಣ್ಣಿಗೆ ವಧುವಿನ ಕಳೆ ಮೈದೋರಲು ಗೋರಂಟಿ ಇರಲೇಬೇಕು. ಇನ್ನು ಇದರ ಹೂವಿನ ಬಗೆಗೆ ಹೇಳೋದಾದರೆ, ನಿದ್ರೆ ಬಾರದವರು, ಅನಿದ್ರೆಯಿಂದ ನರಳುವವರು ಮದರಂಗಿ ಹೂವಿನ ಗೊಂಚಲನ್ನು ತಲೆಯ ಬಳಿ ಇಟ್ಕೊಂಡು ಮಲಗೋದ್ರಿಂದ ನಿದ್ರೆ ಆವರಿಸುವುದು. ಹಿಸ್ಟೀರಿಯಾ ರೋಗದಿಂದ ಬಳಲುತ್ತಿರುವ ಸ್ತ್ರೀಯರು ಮದರಂಗಿ ಹೂವಿನ ಗೊಂಚಲನ್ನು ಮುಡಿಯಲ್ಲಿ ಧರಿಸುವ ಅಭ್ಯಾಸ ಮಾಡಿಕೊಳ್ಳೋದ್ರಿಂದ ರೋಗ ಬಹುಬೇಗ ಗುಣಹೊಂದುವುದರ ಜೊತೆಗೆ ನಿದ್ರೆಯೂ ಬರುವುದು. ಹೂವಿನಲ್ಲಿರುವ ಸುವಾಸನೆ ನಿದ್ರೆ ಇಲ್ಲದೇ ಇರುವವರಿಗೆ ಮತ್ತನ್ನು ನೀಡಿ ನಿದ್ರೆಗೆ ಅವಕಾಶ ಮಾಡಿಕೊಡುವುದು. ಇಂತಹ ಅಮೂಲ್ಯ ಹಸಿರ ಸಂಪತ್ತನ್ನು ನಮ್ಮದಾಗಿಸುವತ್ತ ಇರಲಿ ನಮ್ಮ ನಿಮ್ಮ ಚಿತ್ತ.